ಹೈಕಮಾಂಡ್ ಅವರು ಅವರ ಒಪ್ಪಿಗೆನು ಕೂಡ ಏರ್ಬೇಕಾಗ್ತದೆ. ಇದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಿದ್ದರಾಮಯ್ಯನವರಿಗೆ ವಿಶೇಷ ಪ್ರಿವಿಲೇಜ್ ಇಮ್ಯುನಿಟಿ ಇಲ್ಲ, ಎಲ್ರಿಗೂ ಇರೋ ರೀತಿಯಲ್ಲೇ ನನಗೂ ಕೂಡ ಪ್ರಿವಿಲೇಜ್ ಇಮ್ಯುನಿಟಿ ಈ ಸರ್ಕಾರದಲ್ಲಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಹೈಕಮಾಂಡ್ ಏನ್ ಹೇಳ್ತದೆ ಅದರಂತೆ ನಡ್ಕೋಬೇಕಾಗ್ತದೆ. ಗೊತ್ತಾಯ್ತಲ್ಲ, ನೀವು ತಪ್ಪು ಸಂದೇಶ ಹೋಗಬಾರದು. ಐ ಹ್ಯಾವ್ ಡಿಸೈಡೆಡ್ ಟು ಕಂಟೆಸ್ಟ್ ಫ್ರಮ್ ದಿಸ್ ಕಾನ್ಸ್ಟಿಟ್ಯೂಯನ್ಸಿ, ಬಟ್ ಸಬ್ಜೆಕ್ಟ್ ಟು ಅಪ್ರೂವಲ್ ಬೈ ದಿ ಹೈಕಮಾಂಡ್. ಅದರಿಂದ ನೀವು ಯಾರು ಕೂಡ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ. ಕೆಲವರು ಅಪಪ್ರಚಾರ ಮಾಡಕ್ ಶುರು ಮಾಡ್ತಾರೆ, ಇಲ್ಲ ಸಿದ್ದರಾಮಯ್ಯನವರು ಇಲ್ಲಿ ಬರಲ್ಲ, ಆಮೇಲೆ ಅವರು ಹೊರಗಡೆಯವರು, ಇಲ್ಲಿ ಬಂದು ಜನರನ್ನು ಭೇಟಿ ಮಾಡಕ್ಕಾಗಲ್ಲ, ಜನರ ಕಷ್ಟ ಸುಖ ಕೇಳಕ್ಕಾಗಲ್ಲ ಅಂತ ಹೇಳ್ತಾರೆ. ಆದ್ರೆ ನಾನು ಇವತ್ತು ಹೇಳ್ತೇನೆ, ಪ್ರತಿ ವಾರನು ಕೂಡ ಇಲ್ಲಿ ಬಂದೇ ಬರ್ತೀನಿ. ನಾನು ಯಾರೇ ಕಾರ್ಯಕರ್ತರು ಇವತ್ತಿನವರೆಗೆ ನನ್ನ ಸಂಪ್ರದಾಯ ಇರತಕ್ಕಂಥದ್ದು, ಲೀಡರ್ಗಳ ಮೂಲಕ ಬಂದು ಕಾರ್ಯಕರ್ತರು ಅವ್ರ ಕಷ್ಟ ಸುಖ ಬಂದು ಹೇಳ್ಕೋಬೇಕಾದಂತ ಅಗತ್ಯ ಇಲ್ಲ. ನೇರವಾಗಿ ಚಡ್ಡಿ ಹಾಕಿರೋನು ಕೂಡ ಬಂದು ನನ್ನನ್ನು ಭೇಟಿ ಮಾಡಬಹುದು, ಯಾರು ಬೇಕಾದರೂ ಕೂಡ ಬಂದು ಭೇಟಿ ಮಾಡಬಹುದು. ಸಾಮಾನ್ಯರಲ್ಲಿ ಸಾಮಾನ್ಯರು ಕೂಡ ಬಂದು ಭೇಟಿ ಮಾಡಬಹುದು. ನಾನು ಅವರ ಕಷ್ಟ ಸುಖಗಳನ್ನ ಆಲಿಸ್ತಕ್ಕಂಥದ್ದನ್ನ ಮಾಡ್ತೇನೆ. ನಾನು ಶಕ್ತಿ ಮೀರಿ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಮಾಡಿದ್ದೇನೆ. ಇವತ್ತು 40 ವರ್ಷಗಳ ನನ್ನ ರಾಜಕೀಯ ಜೀವನದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಜನಪರವಾದಂತ ಕೆಲಸ ಮಾಡ್ಕೊ ಬಂದಿದ್ದೀನಿ. ಇಡೀ ರಾಜ್ಯದ ಜನರ ಕೆಲಸವನ್ನ, ಬಡವರು, ದಲಿತರು, ಹಿಂದುಳಿದವರು, ರೈತರು, ಅಲ್ಪಸಂಖ್ಯಾತರು, ಮಹಿಳೆಯರು, ಇವರೆಲ್ಲರ ಕೆಲಸವನ್ನ ಯಾರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರೆ ಅವರೆಲ್ಲರ ನೆರವಿಗೆ ಹೋಗ್ತಕ್ಕಂಥದ್ದು ಮೊದಲಿಂದ ಮಾಡಿದ್ದೀನಿ, ಮುಂದೇನು ಕೂಡ ಮಾಡುತ್ತೇನೆ. ಮತ್ತೆ ಸುದರ್ಶನ್ ಅವರು ಕೆಲವು ಡಿಮ್ಯಾಂಡ್ಗಳನ್ನ ಹೇಳಿದ್ದಾರೆ ಅಭಿವೃದ್ಧಿ ಮಾಡಬೇಕು ಅಂತ. ನಾನು ಯಾವತ್ತೂ ಕೂಡ ಅಭಿವೃದ್ಧಿ ಮಾಡೋದರಲ್ಲಿ ಹಿಂದೆ ಬಿದ್ದಿಲ್ಲ. ನಾನು ಯಾವ್ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಿ, ಗೆದ್ದಿದ್ದೀನಿ, ಆ ಎಲ್ಲ ಕ್ಷೇತ್ರಗಳನ್ನು ಕೂಡ ಅಭಿವೃದ್ಧಿ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಬಾದಾಮಿನಲ್ಲೂ ಕೂಡ ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಇಲ್ಲಿ ಹೈಕಮಾಂಡ್ ಒಪ್ಕೊಂಡು ನಾನು ಶಾಸಕನಾದ್ಮೇಲೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾದ್ಮೇಲೆ, ಕೋಲಾರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ತಯಾರಾಗಿದ್ದೇನೆ. ಇಡೀ ಜಿಲ್ಲೆಯೆಲ್ಲ ರಾಜ್ಯನೂ ಕೂಡ ಮಾಡ್ತೇವೆ, ಕೋಲಾರ ಜಿಲ್ಲೆಗೆ ವಿಶೇಷ ಆದ್ಯತೆಯನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಈಗ ಕೆಸಿ ವ್ಯಾಲಿ ಕಾರ್ಯಕ್ರಮ, ನಮ್ಮ ರಮೇಶ್ ಕುಮಾರ್ ಅವರು, ಕೆ ಎಚ್ ಮುನಿಯಪ್ಪ ಅವರು, ನಾರಾಯಣ ಸ್ವಾಮಿ ಅವರು, ಕೃಷ್ಣ ಭೈರೇಗೌಡ ಅವರು, ನಂಜೆ ಇವರೆಲ್ಲರೂ ಕೂಡ ಬಂದು ಹೇಳಿದ್ರು ಕೆಸಿ ವ್ಯಾಲಿ ಮಾಡಲೇಬೇಕು ಅಂತ ಹೇಳಿದ್ರು. ಅದಕ್ಕೆ ಎಷ್ಟು ಕೋಟಿ ಆಗಲಿ ಮಾಡ್ಕೋಣ ಅಂತ ಹೇಳಿ ಮಾಡಿದೆ. ಮತ್ತೆ ಸಮಯಕ್ಕೆ ಸರಿಯಾಗಿ ನೀರು ಕೂಡ, ಕೆರೆಗಳೆಲ್ಲ ನೀರು ತುಂಬತಕ್ಕಂಥ ಕೆಲಸ ಮಾಡಿದೆ. ಬರೀ ಕೆಸಿ ವ್ಯಾಲಿ ಒಂದಕ್ಕೇನೆ 1200 ಕೋಟಿ, 1300 ಕೋಟಿ ರೂಪಾಯಿ, 1400 ಕೋಟಿ ರೂಪಾಯಿಗಳನ್ನು ಮಾಡಿದವು. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಏನದು ಎಚ್ ಎನ್ ವ್ಯಾಲಿ ಕೂಡ ಮಾಡಿದ್ರು. ಮತ್ತೆ ಎತ್ತಿನೊಳೆ ಇದೆಯಲ್ಲ, ನಮ್ಮ ಕಾಲದಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಅದಕ್ಕೆ ಭೂಮಿ ಪೂಜೆಯನ್ನು ಮಾಡಿದ್ರು. ಸುಮಾರು 13,000 ಕೋಟಿ ರೂಪಾಯಿಗಳ ಪ್ರಾಜೆಕ್ಟ್ ಅದು. ನಾವೇ ಮತ್ತೆ ಬಂದಿದ್ರೆ ಇನ್ನು 2 ವರ್ಷದಲ್ಲಿ ಎಲ್ಲ ಕೆಲಸ ಮುಗಿಸ್ತಾ ಇದ್ದವು. ಆದರೆ ನಾವು ಮತ್ತೆ ಬರಕ್ಕಾಗಲಿಲ್ಲ. ನಾನು ಇವತ್ತು ಹೇಳ್ತೇನೆ, ಎತ್ತಿನೊಳೆ ಯೋಜನೆ ಇದೆಯಲ್ಲ, ಅದನ್ನ ನಾವು ಅಧಿಕಾರಕ್ಕೆ ಬಂದ 2 ವರ್ಷದಲ್ಲಿ ಸಂಪೂರ್ಣ ಮುಗಿಸಿ
ಎಷ್ಟು ಕೋಟಿ ರೂಪಾಯಿ ಆಗಲಿ, ಈಗ 24,000 crore ಈಗ ಅದರ ಪ್ರಾಜೆಕ್ಟ್ ಕಾಸ್ಟ್, 24,000 crores. ನಾನು ಹೇಳಿದ್ದೀನಿ ಮೊನ್ನೆ ನಮ್ಮ ಪಾರ್ಟಿಯವರಿಂದ ಹೇಳಿದ್ದೀವಿ ನಾವು, ಅಪ್ಪರ್ ಕೃಷ್ಣಾದಲ್ಲಿ ಮಾದಾಯಿ ಯೋಜನೆಯಲ್ಲಿ ಹೇಳಿದ್ದೀವಿ, ನೀರಾವರಿ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಾಜೆಕ್ಟ್ಗಳನ್ನು ಮುಗಿಸಲಿಕ್ಕೆ 5 ವರ್ಷದಲ್ಲಿ 2,00,000 crore ಖರ್ಚು ಮಾಡ್ತೀವಿ ಅಂತ ಹೇಳಿದ್ದೀನಿ. ವರ್ಷಕ್ಕೆ 40,000 crore. ಅದು ಎತ್ತಿನಹೊಳೆ ಇರ್ಬೋದು, ಅಪ್ಪರ್ ಭದ್ರಾ ಇರ್ಬೋದು, ಮೇಕೆದಾಟು ಇರ್ಬೋದು, ಮಹದಾಯಿ ಇರ್ಬೋದು, ಮತ್ತೆ ಅಪ್ಪರ್ ಕೃಷ್ಣ ಇರ್ಬೋದು, ಎಲ್ಲ ನೀರಾವರಿ ಯೋಜನೆಗಳನ್ನ ಕಾಲಬದ್ಧವಾಗಿ ಮುಗಿಸಿ 5 ವರ್ಷದಲ್ಲಿ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ. ಇಲ್ಲಿ ಕೋಲಾರ ನನಗೆ ಗೊತ್ತಿದೆ, ಹಿಂದುಳಿದ ಜಿಲ್ಲೆಗಳಲ್ಲಿ ಒಂದು ಮಳೆ ಕಡಿಮೆ ಬೀಳ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ರೈತರು ಕೃಷಿ ಮೇಲೇನೆ ಹೆಚ್ಚು ಅವಲಂಬನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಯಾವುದು ಮೇಜರ್ ರಿವರ್ ಯಾವುದು ಇಲ್ಲ, ಇಲ್ಲಿ ದೊಡ್ಡ ನದಿಗಳು ಯಾವುದು ಕೂಡ ಇಲ್ಲ, ಎಲ್ಲೂ ಇಲ್ಲ. ಅದಕ್ಕೋಸ್ಕರನೇ ಸಕಲೇಶ್ಪುರದ ಹತ್ರ ನೀರನ್ನ ಎಂತದ್ದು ನೇತ್ರಾವತಿ ನದಿಯಿಂದ ನೀರನ್ನ ಎತ್ತಿ ಈ ಭಾಗದಲ್ಲಿ ನೀರನ್ನ ಕೊಡಬೇಕು, ಕುಡಿಯ ನೀರನ್ನ ಕೊಡಬೇಕು, ಕೆರೆಗಳನ್ನ ತುಂಬಿಸ್ಬೇಕು ಅಂತೇಳಿ ಕೆಸಿ ವ್ಯಾಲಿಯನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಕೆರೆಗಳು ತುಂಬಿದವೆ. ನಾನು ಹೋಗಿದ್ದೆ ನರಸಾಪುರ ಕೆರೆಗೆ ಹೋಗಿ ಬಾಗಿನ ಮಾಡ್ತಕ್ಕಂಥದ್ದು. ಇನ್ನು ಕೋಲಾರ ಇದೆಯಲ್ಲ, ಬಹಳ ಕಷ್ಟಪಟ್ಟು ರೈತ ವ್ಯವಸಾಯ ಮಾಡ್ತಕ್ಕಂಥ ಪ್ರದೇಶ. ಅದಕ್ಕೆ ನಾವು ಯಾವಾಗಲೂ ಕರಿತಿದ್ದ ಕೋಲಾರ ಜಿಲ್ಲೆಗೆ ಸಿಲ್ಕ್ ಮಿಲ್ಕ್ ಅಂತ ಕರೀತಾ ಇದ್ದು. ಬಹಳ ಶ್ರಮಜೀವಿಗಳು ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು. ಈ ರೈತರಿಗೆ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥದ್ದು. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.